हलो गाइज़ वेलकम बैक टू अमृतपदी यूट्यूब चानल इवतु ना बर्थडे स्पेशल नम मने बंदी गणेशन देवस्थान होनी वीडियो स्टार्ट ना ड्रॉयिंग चानल भाला दिन ड्रॉयिंग वीडियोस अपलोड आद कारण यदा ड्रॉयिंग वीडियोस अपलोड अंत नोड़ यहाँ रीति अपलोडी नन गोडियो मुझे वाले सक्सेस बेड़को निम्म सपोर्ट कूड़ा बेकु नन के बनी इतमको वीडियो स्टार्ट ना ड्रॉयिंग चानल नम बर्थडे स्पेशल देवर नमस्कार तोंडायतु वीडियो रेकॉर्डिंग मे इन कंप्लीट आगे इन ओपनिंग आगे नम मे इन इन स्वल्प केस बाकू मुग तक स्वल्प वाले वीडियोस बर्तवे इदर स्वल्प वेटिंग ते नम ड्रॉयिंग चानल नोड़े भाला दिन नानु ड्रॉयिंग वीडियोस अपलोड कारण चिखदी ऐन ड्रॉयिंग वीडियोस वर्षद नम हुटोब प्रयुक्त वीडियोस अपलोड अंत आ देवर प्रार्थने बैदी वीडियोस अपलोड शक्ति को नोड़ नम ड्रॉयिंग चानल डेली अथवा वारे वो वीडियोस अपलोड के ट्राई मातनी अदे रीतिया नम मोदलने ड्रॉयिंग टिप्स अथवा नहीं तपुर बे मोदलने पॉइंट ऐनपंद्रे पेपर नहीं मदद यहाँ पेपर यूज़ पेपर यहाँ स्वल्प थिक्नेस अथवा स्वल्प दप इंत पेपर्स यूजो नहीं ड्रॉयिंग पेपर्स अथवा पेपर यूजीरल अदर पेपर नहीं प्राक्टिस अदे रीतिया फुल रियलिस्टिक ड्रॉयिंग ऐनता स्वल्प दप 200 प्लस इतोल आ पेपर नहीं रियलिस्टिक ड्रॉयिंग आ पेपर नहीं ड्रा मोदी अब निजी आनलन आनलन पर्चे मोल नार्मल पेपर शॉप पेपर अंत प्रेसिंग प्रिंट्स वो 120 180 जी एस एम पेपर्स मार्ता वो 10 रुपीस को चार्ट तर बे आर चार्ट अदान यूजबा नहीं तुम चलते इन टिप्स निम्हे एरने पॉइंट ऐनपंद्रे याद इमेज नहीं सेलेक्टे अब्जर्वेशन अरे आ इमेज नहीं ड्रॉयिंग रेफरेन्स तोती अदेल सले इमेज इगिटे अद्रद क्वालिटी चेनाद जूम पीस पीस अथवा चौक चौक का स्वल्प नहीं इमेज सेलेक्ट स्वल्प हई रेजल्यूशन अथवा हई इमेज जास्ती फोटोस हूकते निजी केवे आपे अदान कड़मे क्वालिटी जास्ती क्वालिटी वो वेबसाइट आबसाइट नन के गए अद नेम नन बता ना बे हाकिन अथवा डिस्क्रिप्शन चेक इमेज अरे हल्ले इमेज अद्वी क्रियेटिव अब यूजी चलते इला वन टाइम नहीं पिक्सार्टली एडिटो आने पॉइंट ऐनपंद्रे के ड्रॉयिंग इे टूल बेो इे शेडिंग टूल बेो इे पेनल बेो अंतर आर ऐन नार्मल आफ्लैन पेनल बर्तवल अद प्याके अरवत् रूपये अदर ए टू अरे बी हिड़ू निम्हे टेन बी तनू अब तुम डार्क डार्क हिड़ू लाइट वर्गू अदर वो टेन एट पीसस् निम्हे पेनल बरतव डार्क लाइट आ पेनल तुम पेनल के तुम यूजफुल अथ तुम बेस्ट हेलबू अब निजी आगे आनलन नहीं आनलन तक आगे नम अक्पूर स्वल्प सिटी सैड अथवा गदग हुबली इला बेंगलूरली अलग तुम शाप्सवे अलग भेटे ड्रॉयिंग आर्ट मेटीरियल गूगल मै आर्ट मेटीरियल शाप अंत गूगल हाकद्रेमेंगे नहीं प्लेसली याद प्लेसली आनलन बुक्बा इन नेक्स्ट टिप्स ऐनपंद्रे केवे ड्रॉयिंग अदर नहीं बेल बीसाड़ती आर माद्रे नम वर्क तुम हालांकि चेना वो स्प्रे बे यहाँ स्प्रे अरे फिक्सिटिव स्प्रे अंत आनलन कूड़ा अवेलेबल अद्वर फोटो नानी हाकिन
ಅದು ಸ್ಪ್ರೇ ನೀವು ಯೂಸ್ ಮಾಡ್ಬೋದು. ಅದರಿಂದಾಗಿ ನಮ್ಮ ವರ್ಕ್ಗಳು ಯಾವುದೇ ರೀತಿಯ ಶೇಡ್ ಆಗೋದಿಲ್ಲ, ಆ್ಯಂಡ್ ತುಂಬಾ ವರ್ಷ ಕಾಲ ನಮ್ಮ ವರ್ಕ್ಗಳು ಬರ್ತವೆ. ಅದನ್ನು ಸ್ಪ್ರೇ ಮಾಡಿ ನೀವು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿ ತುಂಬಾ ಲ್ಯಾಮಿನೇಷನ್ ಥರ ಮಾಡ್ಬೋದು. ಅದು ಹಾಕೋದ್ರಿಂದ ತುಂಬಾ ಯೂಸ್ಫುಲ್ ಆಗಿರುತ್ತೆ, ಅದು ತುಂಬಾ ದಿನ ತಾಳಿಕೆ ಬರುತ್ತೆ. ನೀವು ಕೆಲವೊಂದು ವರ್ಕ್ಗಳಿಗಾಗಿ ಎಲ್ಲದಕ್ಕೂ ಎ ಫೋರ್ ಶೀಟನ್ನು ಯೂಸ್ ಮಾಡ್ತಾ ಇರ್ತೀರಿ. ಒಂದು ಕಲರ್ ಮಾಡಬೇಕಾದ್ರೂ ಎ ಫೋರ್ ಶೀಟು, ವಾಟರ್ ಕಲರ್ ಮಾಡಬೇಕಾದ್ರೂ ಎ ಫೋರ್ ಶೀಟು, ಮತ್ತು ಯಾವುದೇ ಶೇಡಿಂಗ್ ಮಾಡಬೇಕಾದ್ರೂ ಎ ಫೋರ್ ಶೀಟ್ನ ಯೂಸ್ ಮಾಡ್ತಾ ಇದ್ದೀರಾ. ಅದಕ್ಕಂತಾನೆ ಡಿಫ್ರೆಂಟ್ ನಿಮಗೆ ವಾಟರ್ ಕಲರ್ ಶೀಟ್ಸ್ ಬರ್ತವೆ, ಅದನ್ನು ಯೂಸ್ ಮಾಡೋದ್ರಿಂದಾಗಿ ನಿಮ್ಮ ಕಲರ್ಸಲ್ಲೇ ಆಗಲಿ ಅಥವಾ ನಿಮ್ಮ ವರ್ಕಲ್ಲಾಗಲಿ ತುಂಬಾ ಡಿಫ್ರೆಂಟಾಗಿ ಇರುತ್ತೆ, ಅಥವಾ ನಿಮ್ಮ ಸ್ಕಿಲ್ ತುಂಬಾ ಇಂಪ್ರೂವ್ ಆಗುತ್ತೆ. ಈಗ ವಾಟರ್ ಕಲರ್ ತೊಗೊಂಡ್ರೆ ಸ್ವಲ್ಪ ರಫ್ ತೊಗೋಬೇಕಾಗುತ್ತೆ, ಯಾಕಂದರೆ ಅದು ವಾಟರ್ ಅಬ್ಸರ್ಷನ್, ವಾಟರ್ನ ಅದನ್ನು ಹಿಡಿದಿಟ್ಕೊಳ್ಳೋ ಅದಕ್ಕೆ ಒಂದು ಅವಕಾಶ ಬೇಕಾಗುತ್ತೆ. ಅದನ್ನು ರಫಲ್ಲಿ ನೀವು ಮಾಡೋದ್ರಿಂದಾಗಿ ವಾಟರ್ ಕಲರ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ನೀವೇನಾದರೂ ಅಕ್ರಾಲಿಕ್ ಪೇಂಟ್ ಮಾಡ್ತಾ ಇದ್ರ ಅಂದರೆ ಅದಕ್ಕೊಂದು ಸ್ಮೂತ್ ಮತ್ತು ಸ್ವಲ್ಪ ದಪ್ಪ ಇರುವ ಪೇಪರ್ ಇದ್ದರೆ ನಿಮಗೆ ಅದರಲ್ಲಿ ಶೇಡಿಂಗ್ ಮಾಡೋಕ್ಕೆ, ವಾಟರ್ ಪೇಂಟಿಂಗಲ್ಲಿ ಶೇಡಿಂಗ್ ಮಾಡೋಕ್ಕೆ ತುಂಬಾ ಅವರು ಅದ್ಭುತವಾಗಿ. ಅದೇ ರೀತಿ ನೀವೇನಾದರೂ ಪೋರ್ಟ್ರೇಟ್ ರಿಯಲಿಸ್ಟಿಕ್ ಪೋರ್ಟ್ರೇಟ್ ಏನಾದರೂ ಮಾಡ್ತಾ ಇದ್ರಂದರೆ ನಿಮ್ಗೆ ಅದರಲ್ಲಿ ಸ್ಮೂತ್ ಇದ್ರೆ ನಡೀತೆ, ಮತ್ತು ಇಲ್ಲ ಸ್ವಲ್ಪ ಡಾರ್ಕಲ್ಲಿ ರಫ್ ಯೂಸ್ ಮಾಡಿದ್ರು ಅದು ಸ್ವಲ್ಪ ನಿಮಗೆ ಡಾರ್ಕ್ ಅನಿಸುತ್ತೆ. ರಫ್ ಇದ್ದರಿಂದಾಗಿ ಅಲ್ಲಿ ನಿಮಗೆ ಶೇಡಿಂಗ್ ಮಾಡೋಕ್ಕೆ ಯಾವುದೇ ರೀತಿಯ ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಸ್ವಲ್ಪ ಸ್ಮೂತ್ ಇದ್ದರೆ ನೀವು ಆರಾಮಾಗಿ ಈಸಿಯಾಗಿಂದ ಬ್ರಷಿಂದ ಅಥವಾ ನಿಮ್ಮ ಸ್ಮೂತ್ ಪೇಪರ್ ಇರ್ತಾರ ಅದರಿಂದ ಮಾಡೋದ್ರಿಂದ ತುಂಬಾ ಸ್ಮೂತಾಗಿ ಪೋರ್ಟ್ರೇಟ್ ಆಗ್ಬೋದು. ಇದು ಬಂದುಬಿಟ್ಟು ನಿಮಗೆ ಶೇಡಿಂಗ್ ಬಗ್ಗೆ ಟಿಪ್ಸ್ ಆಗಿತ್ತು. ಅಥವಾ ಇನ್ನೊಂದು, ನೀವು ಈಗ ಡ್ರಾಯಿಂಗ್ ಮಾಡಬೇಕಾದ್ರೆ ಕೆಲವೊಂದ್ಸಲ ನೀವೇನು ಮಾಡ್ತೀರಾ, ಕೆಲವೊಂದು ಜೆರಾಕ್ಸ್ ಶೀಟಲ್ಲಿ ಕೆಲವು ಭಾಳ ನಮ್ಮ ವಿಡಿಯೋ ಮಾಡಬೇಕಾದ್ರೆ ಒಂದು ಟೇಬಲ್ ತೊಂದ್ರೆ ಅದ್ರ ಮೇಲೆ ಅಥವಾ ನೀವೇನಾದರೂ ಬೋರ್ಡ್ ತೊಂದ್ರೆ ಅದ್ರ ಮೇಲೆ ಪಟ ಪಟ ಸ್ಕೆಚ್ ಮಾಡ್ಕೊಂಡು ಹೋಗ್ಬಿಡ್ತೀರಾ. ಅದು ಹಿಂದ್ಗಡೆ ಇರುವಂಥ ಸ್ಕ್ರ್ಯಾಚಸ್ ಆಗಲಿ, ಆ ಬೋರ್ಡ್ ಮೇಲೆ ಇರುವಂಥ ಸ್ಕ್ರ್ಯಾಚಸ್ ಅಥವಾ ನೀವು ಅದ್ರ ಮೇಲೆ ಇರುವಂಥ ಸ್ಟ್ರೆಚರ್ಸ್, ರಫ್ ತೆಳ ಪೇಪರ್ ಯೂಸ್ ಮಾಡೋದ್ರಿಂದ ಅದರಲ್ಲಿ ಇರುವಂಥ ಅದು ಟ್ರೆಸ್ ಆಗುವ ಮೂಲಕ ನಿಮ್ಮ ವರ್ಕ್ ತುಂಬಾ ಹಾಳಾಗೋದು ಇರುತ್ತೆ. ನೀವು ಅದು ಶೀಟ್ ತುಂಬಾ ತೆಳ ಯೂಸ್ ಮಾಡ್ತೀರಂದ್ರೆ ಒಂದು ಮೂರ್ನಾಲ್ಕು ಶೀಟ್ ತೆಳಗಡೆ ಇಟ್ಕೋದ್ರಿಂದ ನಿಮ್ಮ ವರ್ಕ್ ಕೂಡ ಸ್ಮೂತ್ ಆಗುತ್ತೆ. ಆ್ಯಂಡ್ ನಿಮಗೆ ವರ್ಕ್ ಒಂಥರ ಫೀಲ್ ವರ್ಕ್ ಮಾಡ್ತಾ ಇದ್ದೀನಿ ಏನೋ ಅಂದ್ರೆ ಫುಲ್ ಹಾರ್ಡ್ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ವರ್ಕ್ ಮಾಡುವಾಗ ಸ್ಮೂತ್ ಫೀಲ್ ಆದರೆ ನಿಮ್ಗೆ ಇನ್ನೊಂದು ಸ್ವಲ್ಪ ಹ್ಯಾಪಿ ಫೀಲ್ ಆಗುತ್ತೆ, ನಮ್ಮ ವರ್ಕ್ ಮಾಡ್ತಾ ಇದ್ದೀನಿ ಅನ್ನೋಂಥ. ಅದು ರಫ್ ಆಗೋದ್ರಿಂದಾಗಿ ನಿಮಗೆ ಒಂಥರ ವರ್ಕ್ ಮಾಡೋಕ್ಕೂ ನಿಮ್ಗೆ ಇಷ್ಟ ಆಗೋದಿಲ್ಲ. ಇನ್ನೊಂದು ಮೇನ್ ಏನಪ್ಪ ಅಂದರೆ ಕೆಲವೊಬ್ಬರು ಪೇಂಟಿಂಗ್ ಅಥವಾ ಡ್ರಾಯಿಂಗ್ ಮಾಡುವಾಗ ಡ್ರಾಯಿಂಗ್ ಶೀಟ್ ಇರುತ್ತಲ್ವ ಅದು ಫುಲ್ ನೀವು ಪ್ಯಾಚ್ ಹಚ್ತಿರ್ತೀರ, ಅಂದರೆ ಪ್ಯಾಚ್ ಅಂದರೆ ಟೇಪ್, ಮಾಸ್ಕಿಂಗ್ ಟೇಪ್ ಹಚ್ತಿರ್ತೀರ, ಅದು ನೋಡಬೇಕು ನೀವು ಅಚ್ಚಿಂದ. ಅದನ್ನು ತೆಗೆಯುವಾಗ ತುಂಬಾ ಒದ್ದಾಡ್ತಿರ್ತಾರೆ. ಅದು ಯಾಕಪ್ಪ ಅಂದರೆ ತುಂಬಾ ಕೆಲವೊಬ್ಬರು ಏನು ಮಾಡ್ತಾರ, ಸ್ಮೂತ್ ಇರೋದು ಅಥವಾ ಪೇಪರ್ ಟೇಪ್ ಇರುತ್ತೆ ಅದನ್ನು ಯೂಸ್ ಮಾಡೋದ್ರಿಂದ ತುಂಬಾ ಸ್ಮೂತ್ ಒಳ್ಳೆಯ ಇದು ರಿಸಲ್ಟ್ ಬರುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ ಹಾರ್ಡ್ ಹಂಗೆ ಸುಮ್ಮನೆ ರಫ್ ಟೇಷನ್ ಶಾಪಲ್ಲಿ ಸಿಗೋದನ್ನು ತಂದು ಹಚ್ಚಿ ಅದನ್ನು ತೆಗೆಯುವಾಗ ನೀವು ನೋಡ್ಬೋದು ಸ್ಟ್ರೇಟ್ ಆಗಿದೆ ಇದ್ದೀರ. ಆ ತೆಗೆಯೋದ್ರಿಂದಾಗಿ ಆ ವರ್ಕ್ನ ಮೇಲಿರುವಂಥ ಹಾಳನ್ನು ಅದು ಕಿತ್ಕೊಂಡ್ಬರುತ್ತೆ. ಆ ರೀತಿ ತೆಗೆಯೋದ್ರಿಂದ ರಾಮ ಅಂತ ಹೇಳ್ಬೋದು. ಯಾವ ರೀತಿ ತೆಗೆಯೋದು ಒಂದು ಟೆಕ್ನಿಕ್ ಇರುತ್ತೆ, ಅದನ್ನು ನೀವು ಟೇಪ್ ಹಚ್ತೀರ ಅಂದರೆ ಅದರ ಅಪೋಸಿಟ್ ತೆಗಿಬೇಕು. ಈಗ ಅಪೋಸಿಟ್ ಹಿಂಗೆ ಈ ರೀತಿ ತೆಗೆಯೋದ್ರಿಂದಾಗಿ ನಿಮ್ಮ ವರ್ಕ್ ಕೂಡ ಶೇಫ್ ಆಗಿರುತ್ತೆ ಆ್ಯಂಡ್ ಕ್ಯೂಟ್ ಮತ್ತು ನೀಟಾಗಿ ಕಾಣುತ್ತೆ ಟೇಪ್. ಇನ್ನೊಂದು ಡ್ರಾಯಿಂಗ್ ಟಿಪ್ಸ್ ಅಥವಾ ನೀವು ಮಾಡುವಂಥ ತಪ್ಪು ಏನಪ್ಪ ಅಂದರೆ, ನೀವು ಕೆಲವೊಬ್ಬರು ಡ್ರಾಯಿಂಗ್ ಮಾಡಿರ್ತೀರ, ಮಾಡ್ತಾ ಮಾಡ್ತಾ ನೋಡ್ಬೋದು ಇದೆಲ್ಲ ಕೈಯೆಲ್ಲ ತುಂಬಾ ಗಲೀಜು ಮಾಡ್ಬೇಕು, ಮಾಡ್ಕೊಂಬಿಟ್ಟಿರ್ತೀರ ತುಂಬಾ. ಈಗ ವರ್ಕ್ ಮಾಡ್ತಾ ಇದ್ರೆ ಅದ್ರ ಮೇಲೆ ಆಗಿ ತಿಟ್ಟರೆ ನಿಮ್ಗೆ ಗೊತ್ತಾಗ್ತಿರಲ್ಲ ಅದು ವರ್ಕ್ ಮಾಡ್ತಾ ಇರ್ತೀರ, ಅದನ್ನು ಈ ಥರ ಅದಕ್ಕೆ ಡ್ರೆಸ್ ಆಗ್ತಾನೆ ಇರುತ್ತೆ. ನೀವು ಅದನ್ನು ಯೂಸ್ ಮಾಡುವಾಗ ಕೆಲವೊಂದು ಪೇಪರ್ಸ್ನ ನಾರ್ಮಲ್ ಪೇಪರ್ ನೀವು ಯೂಸ್ ಮಾಡ್ತಿರಲ್ಲ ಒಂದು ಜೆರಾಕ್ಸ್ ಶೀಟ್ನ ಕೆಳಗಡೆ ಇಟ್ಕೊಂಡು ಯೂಸ್ ಮಾಡೋದ್ರಿಂದಾಗಿ ಅದನ್ನು ನೀವು ಕೈ ಹತ್ತಲಾರ್ದ ಈ ಥರ ಮಾಡೋದ್ರಿಂದಾಗಿ ನಿಮ್ಮ ವರ್ಕ್ ಕೂಡ ನೀವು ಶೇಫ್ ಆಗಿರುತ್ತೆ. ಈಗ ನೀವು ಕೆಲವೊಂದು ಡ್ರಾಯಿಂಗ್ ಮಾಡ್ತಾ ಇರ್ತೀರ ಅಂದರೆ ಪೇಂಟಿಂಗ್ ಮಾಡುವಾಗ ಕೆಲವೊಬ್ಬರು ಡೈರೆಕ್ಟ್ ಪೇಂಟಿಂಗ್ ಮಾಡೋ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದನ್ನು ನೀವು ಔಟ್ಲೈನ್ನ ಯಾವ ರೀತಿ ಡ್ರಾ ಮಾಡಬೇಕು, ಅದನ್ನು ಈಗ ರೆಫ್ರೆನ್ಸ್ ಒಂದು ಇಮೇಜ್ ಇರುತ್ತಂದರೆ ಅದನ್ನು ಔಟ್ಲೈನ್ ನಾವು ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಆ ಥರ ನಾವು ಫಸ್ಟ್ ನಾವು ಅದನ್ನು ಡೀಟೇಲ್ ಆಗಿ ಒನ್ ಟೈಮ್ ಇಲ್ಲ ಟೂ ಟೈಮ್ ನಾವು ಔಟ್ಲೈನ್ನ ಡ್ರಾ ಮಾಡ್ಬೋದು. ನಾವು ಕಲ್ತು ಬಿಟ್ರೆ ನಾವು ಕಲರ್ನ ಆರಾಮಾಗಿ ಈಸಿಯಾಗಿ ನಾವು ಕಲರ್ ಮಾಡೋದು ಕಲ್ತು ಬಿಡ್ತೀವಿ. ಈ ಡೈರೆಕ್ಟ್ ರೆಫ್ರೆನ್ಸ್ನ ಪಟ ಪಟ ನಾವು ಡ್ರಾ ಮಾಡಿಕೊಂಡು ಅದನ್ನು ಕಲರ್ ಮಾಡೋದ್ರಿಂದಾಗಿ ನಮ್ಮ ಸ್ಕಿಲ್ ತುಂಬ ಯೂಸ್ ಆಗೋದಿಲ್ಲ. ಯಾಕಂದರೆ ನಾವು ಔಟ್ಲೈನೇ ಖರಾಬಾಗಿ ಮಾಡಿಬಿಟ್ಟಿದ್ದು ಅಂದರೆ ಪೇಂಟಿಂಗ್ ಏನು ಚೆನ್ನಾಗಿ ಮಾಡ್ತೀವಿ, ಪೇಂಟಿಂಗ್ ಚೆನ್ನಾಗಿ ಮಾಡಿಬಿಟ್ಟಿದ್ರೆ ಔಟ್ಲೈನ್ ಚೆನ್ನಾಗಿ ಮಾಡ್ಕೊಂಡ್ರೆ ನಾವು ಪೇಂಟಿಂಗಲ್ಲಿ ನಾವು ಸ್ವಲ್ಪ ಸ್ವಲ್ಪ ಟಚಪ್ ಮಾಡಿ ನಾವು ಇನ್ನೂ ಸ್ವಲ್ಪ ಇಂಪ್ರೂವ್ ಆಗ್ಬೋದು. ಇನ್ನೊಂದು ಟಿಪ್ಸ್ ಹೇಳಬೇಕಾಗಿತ್ತು ನಿಮಗೆ, ಕೆಲವೊಬ್ರು ಏನು ಮಾಡ್ತೀರಾ
ಜಾಸ್ತಿ ಕಾರ್ಟೂನ್ಸ್ ಡ್ರಾ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಛೋಟಾ ಭೀಮು, ಅದು ಡೋರೆಬಾನ್, ಇದು ಇದು ಅದು ಇದು ಅಂತೇಳಿ ತುಂಬಾ ನೀವು ಕಾರ್ಟೂನ್ಸ್ ಡ್ರಾ ಮಾಡೋದ್ರಿಂದಾಗಿ ನಿಮ್ಮ ಸ್ಕಿಲ್ ಬೆಳೆಯೋದಿಲ್ಲ. ಏಕಪ್ಪ ಅಂದರೆ ಅದು ಮೊದಲನೇ ಕಾರ್ಟೂನ್ ಆಗಿರುತ್ತೆ. ನೀವು ಏನಾದರೂ ಡ್ರಾ ಮಾಡ್ತೀರ ಅಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಯಾರಾದರೂ ಇಮೇಜ್ ಅಥವಾ ಸೆಲೆಬ್ರಿಟಿ ಆ ರೀತಿ ನೀವು ಪ್ರ್ಯಾಕ್ಟೀಸ್ ಮಾಡೋದ್ರಿಂದ ಅವ್ರದ್ದು ಐಸ್ ನೋಡ್ಬೋದು, ನೋಸ್ ನೋಡ್ಬೋದು, ಮೌತ್ ನೋಡ್ಬೋದು, ಬಿಯರ್ಡ್ ನೋಡ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಅವರು ಅವ್ರದ್ದೊಂದು ಫೇಸಲ್ಲಿ ಸ್ವಲ್ಪ ಎಕ್ಸ್ಪ್ರೆಷನ್ ಅವೆಲ್ಲ ಸ್ವಲ್ಪ ಚೇಂಜಸ್ ಇರ್ತವೆ. ಅವುಗಳು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದಾಗಿ ನಿಮ್ಮ ಸ್ಕಿಲ್ ಡೆವಲಪ್ಮೆಂಟ್ ಆಗುತ್ತೆ. ಇವೆಲ್ಲ ಕಾರ್ಟೂನ್ ಎಲ್ಲ ಮೊದಲನೇ ನೀವು ಡ್ರಾ ಮಾಡ್ಲಿಕ್ಕಂದ್ರೂ ಕಾರ್ಟೂನ್ ಥರನೇ ಕಾಣುತ್ತೆ. ನೀವು ಪ್ರಾಕ್ಟೀಸ್ ಮಾಡುವಾಗ ಕಾರ್ಟೂನ್ ಥರನೇ ಕಾಣುತ್ತೆ. ಅದಕ್ಕೋಸ್ಕರ ನೀವು ಯಾವುದೇ ರೀತಿಯ ನೀವು ಪೇಂಟಿಂಗ್ ಅಥವಾ ಏನಾದರೂ ಡ್ರಾಯಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಇಮೇಜಸ್ ಅಥವಾ ನಮ್ಮ ಫೇಸ್ ಇವ್ರನ್ನ ರೆಫರೆನ್ಸ್ ಆಗಿ ಇಟ್ಟುಕೊಂಡು ಅಥವಾ ನೇಚರ್ನ ರೆಫರೆನ್ಸ್ ಆಗಿ ಇಟ್ಟುಕೊಂಡು ಡ್ರಾ ಮಾಡಿ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಇವೆಲ್ಲ ನೀವು ಡ್ರಾಯಿಂಗ್ ಮಾಡೋದ್ರಿಂದಾಗಿ ನಿಮ್ಮ ಸ್ಕಿಲ್ ಇಂಪ್ರೂವ್ ಆಗುತ್ತೆ. ಇವು ಕಾರ್ಟೂನ್ ಡ್ರಾ ಮಾಡೋದ್ರಿಂದಾಗಿ ಅದು ಯಾವ ರೀತಿ ನೀವು ಡ್ರಾ ಮಾಡಿದರೂ ಕಾರ್ಟೂನ್ ಥರನೇ ಕಾಣುತ್ತೆ. ಇವು ನೀವು ರಿಯಲಿಸ್ಟಿಕ್ಕಾಗಿ ಏನಾದರೂ ಮಾಡಬೇಕು ಅಂದರೆ ನಮ್ಮ ರಿಯಲಿಸ್ಟಿಕ್ ಇಮೇಜಸ್ಸು, ಫ್ಲವರ್ಸು ಆ ಥರ ನೀವು ಇಮೇಜಸ್ಸು, ಕೆಲವೊಂದು ಫೋಟೋಸು ಆ ಥರ ಡ್ರಾ ಮಾಡೋದ್ರಿಂದಾಗಿ ನಿಮ್ಮ ಸ್ಕಿಲ್ ಇಂಪ್ರೂವ್ ಆಗುತ್ತೆ. ಇದನ್ನು ನಾನು ನಿಮಗೆ ಡ್ರಾ ಮಾಡೋಕೆ ಒಂಥರ ಟಿಪ್ಸ್ ಚೆನ್ನಾಗಿದೆ ಅಂತ ಅನಿಸುತ್ತೆ. ನೀವು ಏನೇ ಡ್ರಾ ಮಾಡಿ ಸ್ವಲ್ಪ ರಿಯಲಿಸ್ಟಿಕ್ಕಾಗಿ ಡ್ರಾ ಮಾಡೋದ್ರಿಂದಾಗಿ ನಿಮ್ಮ ಸ್ಕಿಲ್ ಬೆಳೆಯುತ್ತೆ. ಕೆಲವೊಂದು ಬರೀ ಡ್ರಾಯಿಂಗ್ಸ್ ಮಾಡ್ತಿರ್ತೀರಿ, ಕೆಲವೊಬ್ಬ ಮೆಹಂದಿ ಆ ಥರ ಮಾಡೋದ್ರಿಂದಾಗಿ ನಿಮ್ಮ ಡ್ರಾಯಿಂಗ್ ಸ್ಕಿಲ್ ಬೆಳೆಯೋದಿಲ್ಲ. ಈ ಥರ ಫೇಸ್, ಈ ಥರ ನಾವು ಏನಾದರೂ ಒಂದು ರಿಯಲಿಸ್ಟಿಕ್ಕಾಗಿ ಫಿಂಗರ್ಸ್, ಈ ಥರ ಕಣ್ಣು, ಐಬ್ರೋಸ್ ಈ ಥರ ಏನಾದರೂ ನಾವು ಡ್ರಾ ಮಾಡೋದ್ರಿಂದಾಗಿ ನಮ್ಮ ಸ್ಕಿಲ್ ಬೆಳೀಬೋದು. ಅದು ಈ ವಿಡಿಯೋ ಇಷ್ಟ ಆಯ್ತು ನಾನು ಅಂದ್ಕೊಂತೀನಿ. ಆ್ಯಂಡ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಭಾಳ ದಿನದ ನಂತರ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂತೀನಿ. ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್. ಆ್ಯಂಡ್ ಇದೇ ಥರ ಡ್ರಾಯಿಂಗ್ ಟಿಪ್ಸಿ ಬರೋದಾಗಿ ಈ ವಿಡಿಯೋನಲ್ಲಿ ನೀವು ಏನಾದರೂ ಲೈಕ್ಸ್ ಏನಾದರೂ ಕಮೆಂಟ್ ಮಾಡೋ ಮೂಲಕ ನನಗೆ ಒಂದು ನನಗೆ ಎನರ್ಜಿ ತುಂಬಿದರೆ ನಾನು ನೆಕ್ಸ್ಟ್ ವಿಡಿಯೋಸ್ ನಾನು ಮಾಡ್ಬೋದು. ಇಲ್ಲಾದರೆ ಏನು ಮಾಡೋಕ್ಕಾಗಲ್ಲ, ಈ ವಿಡಿಯೋಸ್ಗಳು ಇಲ್ಲಿಗೆ ನಾವು ಬಿಡಬೇಕಾಗುತ್ತೆ. ನಾನು 4 ವರ್ಷದಿಂದ ಮಾಡ್ತಾ ಇದ್ದೀನಿ, ಏನು ನೀವು ಏನು ಸಪೋರ್ಟೇ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡೋಕೆ ಮೂಡೇ ಬರ್ತಾ ಇಲ್ಲ. ಆ್ಯಂಡ್ ಈ ವಿಡಿಯೋ ಏನಾದರೂ ಸ್ವಲ್ಪ ರೆಸ್ಪಾನ್ಸ್ ಏನಾದರೂ ಬಂದರೆ ಮುಂದೆ ನಾನು ವಿಡಿಯೋಸ್ ಕಂಟಿನ್ಯೂಸ್ ಮಾಡ್ತೀನಂತೆ. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಬಾಯ್, ಮತ್ತೆ ಸಿಗೋಣ ಇದೇ ಥರ ಇಂಟ್ರೆಸ್ಟಿಂಗ್ ಆ್ಯಂಡ್ ಒಂದು ಒಳ್ಳೆ ವಿಡಿಯೋಸ್ ತೊಗೊಂಡು ಬರ್ತೀನಂತೆ. ಆ್ಯಂಡ್ ಇವತ್ತು ನಾನು ಬರ್ತಡೆ ಇರೋ ಕಾರಣ ಒಂದು ಏನೋ ಒಂದು ಚಿಕ್ಕದಾಗಿ ವಿಡಿಯೋಸ್ ಮಾಡಿ ಆಗ್ಬೇಕಂತ ಅನಿಸಿತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಇದೆ, ಅಮೃತ್ಬದಿ ಡ್ರಾಯಿಂಗ್, ಅಮೃತ್ಬದಿ ವ್ಲಾಗ್ಸ್ ಅಂತೇಳಿ. ನೀವು ಅಲ್ಲಿ ಬಂದು ಕೂಡ ಸಪೋರ್ಟ್ ಮಾಡ್ಬೋದು. ಬಾಯ್, ಮತ್ತೆ ಸಿಗೋಣ. ಬಾಯ್. ಇವತ್ತು ಟಿಪ್ಸ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂತೀನಿ.